ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ ನಿಸರ್ಗ ಮನೆ ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಇವತ್ತು ಬಾಲ ನೆರೆ ಪ್ರೀ ಮೆಚೂರ್ ಗ್ರೇಯಿಂಗ್ ಅಂತ ನಾವು ಹೇಳ್ತೀವಿ. ಅಂದರೆ 15 ವರ್ಷಕ್ಕೆ, 20 ವರ್ಷಕ್ಕೆ, 25 ವರ್ಷಕ್ಕೆ, 30 ವರ್ಷಕ್ಕೆ ಕೂದಲು ಬೆಳಗಾಗುತ್ತೆ ಕೆಲವರಿಗೆ. ಸೊ ಇದನ್ನು ಒಂದು ತಡೆಗಟ್ಟಲಿಕ್ಕೆ ಅಥವಾ ಇದನ್ನು ಸರಿ ಮಾಡಲಿಕ್ಕೆ ಆಹಾರದಲ್ಲಿ ಆಮೂಲಾಗ್ರ ಬದಲಾವಣೆಯನ್ನು ಮಾಡಬೇಕು. ಹಸಿ ತರಕಾರಿಗಳನ್ನು, ಹಣ್ಣುಗಳನ್ನು ಜಾಸ್ತಿ ಸೇವಿಸೋಕ್ಕೆ ಶುರು ಮಾಡಬೇಕು. ಜಾಸ್ತಿ ನೀರನ್ನು ಕುಡಿಬೇಕು. ಪ್ರೋಟೀನ್ಯುಕ್ತ ಆಹಾರವನ್ನು ಸೇವಿಸಬೇಕು. ಪ್ರೋಟೀನ್ ಶೇಕನ್ನು ದಿನ 2 ಸಲ ಕುಡಿಬೇಕು. 2 ಚಮಚ ವೇ ಪ್ರೋಟೀನು, ಸ್ವಲ್ಪ ಹಾಲು, ಹಾಗೆಯೇ 5-10 ನೆನೆಸಿದಂತಹ ಒಂದು ಗೋಡಂಬಿ ಅಥವಾ ಬಾದಾಮಿ, ಹಾಗೆ ಪೀನಟ್ ಬಟರ್, ಹಾಗೆ ಈ ಒಂದು ಮಿಲ್ಕ್ ಕ್ರೀಮ್, ಇದೆಲ್ಲವನ್ನು ಸೇರಿಸಿ ಒಂದು ಸೇಬು ಹಣ್ಣನ್ನು ಸಿಪ್ಪೆ ತೆಗೆದು ಹಾಕಿ ಮಿಲ್ಕ್ ಶೇಕ್ ಮಾಡಿ ಡೈಲಿ 2 ಸಲ ಕುಡಿಯೋದ್ರಿಂದಾಗಿ ಸಾಕಷ್ಟು ಪ್ರೋಟೀನ್ ಸಿಗುತ್ತೆ. ಇನ್ನು ಮಾಂಸಾಹಾರಿಗಳಿದ್ದಲ್ಲಿ ಪ್ರತಿನಿತ್ಯ 2 ಬೇಯಿಸಿದಂಥ ಮೊಟ್ಟೆಯನ್ನು ತಿನ್ನೋದ್ರಿಂದಾಗಿ ಕೂಡ ಸಾಕಷ್ಟು ಪ್ರೋಟೀನ್ ಸಿಗುತ್ತೆ. ಆತ್ಮೀಯರೇ, ಪ್ರೋಟೀನ್ ಆಯಿತು, ಜೊತೆಗೆ ಈ ಒಂದು ಗ್ರೇ ಹೇರ್ ಅಥವಾ ಬಾಲನೆರೆ ಅಥವಾ ಈ ಒಂದು ಸಣ್ಣ ಏಜಲ್ಲೇ ಕೂದಲು ಬೆಳಗಾಗೋದನ್ನು ಸರಿ ಮಾಡಲಿಕ್ಕೆ, ಯಾಕಂದರೆ 45-50 ವರ್ಷ 60 ವರ್ಷ ಆದಾಗ ಇದು ಸಾಮಾನ್ಯ, ಇದನ್ನು ಸರಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಆದರೆ ಬಾಲನೆರೆ ಆದಾಗ ಎಸ್ಪೆಷಲಿ ತಂದೆ ತಾಯಿಗೆ ಭಾಳ ಬೇಸರ ಆಗ್ತಾ ಇರುತ್ತೆ. ಅನೇಕರು ಫೋನ್ ಮಾಡಿ ಕೇಳ್ತಾರೆ ಏನು ಮಾಡೋದು ಅಂತೇಳಿ. ಇವತ್ತಿನ ಸಂಚಿಕೆಯಲ್ಲಿ ಒಂದು 2-3 ಸರಳ ಟೆಕ್ನಿಕನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಒಂದನೇದು, ನಾವು ತಲೆಗೆ ಎಣ್ಣೆ ಹಾಕೋದನ್ನು ಮರೆತು ಬಿಟ್ಟಿದ್ದೇವೆ. ಒರಿಜಿನ್ ಕೊಕೊನಟ್ ಆಯಿಲ್ ಬಹಳ ಒಳ್ಳೆಯದು. ತೆಂಗಿನಕಾಯಿ ಹಾಲನ್ನು ಕೋಲ್ಡ್ ಪ್ರೆಸ್ ಮಾಡಿ ತೆಗಿತಾರೆ. ಅಲ್ಫಾ ನ್ಯಾಚುರಲ್ ಒರಿಜಿನ್ ಕೊಕೊನಟ್ ಆಯಿಲ್ ನಿಮಗೆ ಸಿಗುತ್ತೆ. ಅಲ್ಫಾ ನ್ಯಾಚುರಲ್ ಒರಿಜಿನ್ ಕೊಕೊನಟ್ ಆಯಿಲನ್ನು ನೀವು ಡೈಲಿ ತಲೆಗೆ ಹಾಕ್ಕೊಂಡ್ರೆ ಬಹಳ ಒಳ್ಳೆಯದು. ಇಲ್ಲಾಂದರೆ ಸ್ನಾನ ಮಾಡುವ ಮುಂಚಿನ ದಿವಸ ರಾತ್ರಿನೇ ಹಾಕ್ಕೊಳ್ಳುವಂಥ ಒಂದು ಅಭ್ಯಾಸವನ್ನು ತಾವೆಲ್ಲರೂ ಬೆಳೆಸ್ಕೋಬೇಕು. ಅದರಲ್ಲೂ ಬಾಲನೆರೆ ಇರುವಂಥವರು ವರ್ಜಿನ್ ಕೊಕೊನಟ್ ಆಯಿಲನ್ನು ಹಚ್ಕೊಳ್ಳುವಂಥ ಒಂದು ಅಭ್ಯಾಸವನ್ನು ಮಾಡಬೇಕು. ಇನ್ನು ವಿಟಮಿನ್ಗಳು, ವಿಟಮಿನ್ ಎ, ಕ್ಯಾರೆಟ್ ಜ್ಯೂಸನ್ನು ಕುಡಿಯೋದ್ರಿಂದ ನಮಗೆ ಸಾಕಷ್ಟು ವಿಟಮಿನ್ ಎ ಸಿಗುತ್ತೆ. ವಿಟಮಿನ್ ಡಿ, ವಾರಕ್ಕೆ 1 ದಿವಸ ಸ್ಯಾಚೆಟ್ ತೆಗೆದುಕೊಳ್ಳೋದು ಅಥವಾ ಸೂರ್ಯನ ಬೆಳಕಿಗೆ ಹೋಗೋದ್ರಿಂದ ನಮಗೆ ವಿಟಮಿನ್ ಡಿ ಸಿಗುತ್ತೆ. ವಿಟಮಿನ್ ಇ, ಬಾದಾಮಿಯಲ್ಲಿ ನಮಗೆ ಸಾಕಷ್ಟು ವಿಟಮಿನ್ ಇ ಸಿಗುತ್ತೆ. ಸೊ ಹಾಗೆ ಈ ವಿಟಮಿನ್ಗಳು ನಮಗೆ ಬಹಳ ಮುಖ್ಯ. ಹಾಗೆಯೇ B12, ಸೊ ಈ ಒಂದು ಕೆಂಪಕ್ಕಿಯನ್ನು ಜಾಸ್ತಿ ಉಪಯೋಗಿಸೋದ್ರಿಂದಾಗಿ ನಮಗೆ ವಿಟಮಿನ್ ಬಿ ಸಿಗುತ್ತೆ. B12 ಸಿಗಬೇಕು ಅಂದರೆ ದೇಸಿ ಹಸುವಿನ ಹಾಲಲ್ಲಿ ಸಿಗುತ್ತೆ, ಇಲ್ಲ ಸಪ್ಲಿಮೆಂಟ್ ಅಂತ ತೆಗೆದುಕೊಳ್ಬೇಕಾಗುತ್ತೆ. B12 ಇರುವಂಥ ಸಪ್ಲಿಮೆಂಟ್ ಅಂತ ತೆಗೆದುಕೊಳ್ಳೋದು ಒಳ್ಳೆಯದು. ಅಟ್ಲೀಸ್ಟ್ ವಾರದಲ್ಲಿ 1-2 ದಿವಸ B12 ಸಪ್ಲಿಮೆಂಟನ್ನು ಮಾತ್ರೆ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದಾಗಿ ಈ ಒಂದು ಪ್ರೀ ಮೆಚೂರ್ ಗ್ರೇ ಹೇರನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಆದರೂ ಕೂಡ ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದರೆ ಮನೆಯಲ್ಲೇ ಮಾಡುವಂಥ ಒಂದು 2-3 ಸರಳ ಮನೆ ಮದ್ದುಗಳನ್ನು ಹೇಳ್ಕೊಡ್ತೇನೆ. ಇದನ್ನು ನೀವು ಪ್ರಯತ್ನ ಮಾಡಿ ನೋಡಿ, ಒಂದು 3 ತಿಂಗಳಲ್ಲಿ ಫಲಿತಾಂಶ ಬರುತ್ತೆ. ಅನೇಕರಿಗೆ ಇದನ್ನು ನಾವು ಹೇಳಿದ್ದೇವೆ, ಅವರಿಗೆ ಫಲಿತಾಂಶ ಬಂದಿದೆ. ಆ ಒಂದು ಅನುಭವದ ಆಧಾರದಿಂದ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಡೋದು ಭಾಳ ಸುಲಭ ಇದೆ. ಮನೆಯಲ್ಲಿರುವಂತಹ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಮಾಡ್ಬೋದು. 1-2 ವಸ್ತುಗಳನ್ನು ಗ್ರಂಥಿಕೆ ಅಂಗಡಿಯಿಂದ ತರಬೇಕು. ಮೆಹಂದಿ ಎಲೆ ನಿಮ್ಗೆ ಗೊತ್ತಿದೆ, ಈ ಒಂದು ಮೆಹಂದಿ ಪುಡಿ ಸಿಗುತ್ತೆ. ಈ ಒಂದು ಮೆಹಂದಿ ಪುಡಿ ನಮಗೆ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ತಂದ್ಕೋಬೇಕು. ರಾತ್ರಿ 1-5-6 ಚಮಚ, ಎಷ್ಟು ಕೂದಲಿದೆ ಅನ್ನೋದ ಮೇಲೆ ಡಿಪೆಂಡು. ಒಂದು ಅಂದಾಜಿಗೆ ನಾನು ಹೇಳ್ತೇನೆ, ಪ್ರಪೋರ್ಷನ್ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. 5-6 ಚಮಚ ಈ ಒಂದು ಹೆನ್ನ ಅಥವಾ ಹೆನ್ನ ಪುಡಿ ಅಥವಾ ಮೆಹಂದಿ ಪುಡಿಯನ್ನು ನೀವು ರಾತ್ರಿ ನೀರಿನಲ್ಲಿ ನೆನೆಸಿಡಬೇಕು. ಓಕೆ, ಸೊ ಬೆಳಗ್ಗೆ ಅದನ್ನು ಕಬ್ಬಿಣದ ಪಾತ್ರೆಯಲ್ಲಿ ನೀವು ನೆನೆಸಿಟ್ರೆ ಭಾಳ ಒಳ್ಳೆಯದು. ಆ ಒಂದು ಕಬ್ಬಿಣದ ಪಾತ್ರೆಯನ್ನು ನಾವು ಒಲೆ ಮೇಲೆ ಇಡಬೇಕು, ಆದರೆ ಸಿಮ್ಮಲ್ಲಿ ಇಟ್ಟಿರಬೇಕು. ನೀರಿರುತ್ತೆ, ಅದರಲ್ಲಿ ಆ ಒಂದು ಹೆನ್ನ ಪುಡಿ ಅಥವಾ ಈ ಒಂದು ಮೆಹಂದಿ ಪುಡಿ ಇರುತ್ತೆ. ಸೊ ಈಗ ಇದಕ್ಕೆ 1-3 ಚಮಚದಷ್ಟು ಕಾಫಿ ಪುಡಿಯನ್ನು ಹಾಕಬೇಕು. ಓಕೆ, ಕಾಫಿ ಪುಡಿಯನ್ನು ಹಾಕಬೇಕು. ಹಾಗೆಯೇ 2 ಚಮಚದಷ್ಟು ನೆಲ್ಲಿಕಾಯಿ ಪುಡಿ, ನೆಲ್ಲಿಕಾಯಿ ಪುಡಿ ಸಿಗುತ್ತೆ, ನೆಲ್ಲಿಕಾಯಿ ಪುಡಿಯನ್ನು ಹಾಗೂ 1/2 ನಿಂಬೆಹಣ್ಣನ್ನು, ಅರ್ಧ ಸಾಕು, 1/2 ನಿಂಬೆಹಣ್ಣನ್ನು ರಸವನ್ನು ಹಾಕಬೇಕು. ಸೊ ಸಿಮ್ಮಲ್ಲಿ ಅಂದರೆ ಸಣ್ಣ ಬೆಂಕಿಯಲ್ಲಿ ಅದನ್ನು ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು. ಸ್ವಲ್ಪ ನೀರು ಬೇಕಾದರೆ ಹಾಕಬೇಕು. ಅದನ್ನು ಸ್ವಲ್ಪ ತಿರುವಿ ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಸೊ ಈ ಪೇಸ್ಟನ್ನು ತಲೆಗೆ ಫುಲ್ ಹಚ್ಕೋಬೇಕು. ತಲೆಗೆ ಹಚ್ಕೊಂಡು ಈ ಒಂದು ಗ್ರೇ ಹೇರ್ ಅಥವಾ ಈ ಒಂದು ಬಿಳಿ ಕೂದಲು ಇರುವಂಥವರು, ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಆಗಿರುವಂಥವರು ಈ ಒಂದು ಉಪಾಯವನ್ನು ಮಾಡಬೇಕು. ಹಚ್ಚಿ 40-45 ನಿಮಿಷ ಬಿಟ್ಟು ತಲೆಯನ್ನು ವಾಶ್ ಮಾಡಬೇಕು. ಆದರೆ ಇಲ್ಲಿ ಗಮನಿಸುವಂಥದ್ದು, ಶಾಂಪು ಹಾಕಿ ಅಥವಾ ಯಾವುದೇ ರಾಸಾಯನಿಕವನ್ನು ಹಾಕಿ ವಾಶ್ ಮಾಡಬಾರ್ದು. ಹಾಗೆ ನೀರಲ್ಲಿ ಅದನ್ನು ವಾಶ್ ಮಾಡಬೇಕು. ನಿಮಗೆ ಒಂಥರ ಕಂಡೀಷ್ನರ್ ಆದಂಗೂ ಆಗುತ್ತೆ, ಏನು ಕೂದಲು ರಫ್ ಅನ್ಸಲ್ಲ, ಏನು ವರಿ ಮಾಡಬೇಡಿ. ಆವತ್ತು ಮಾತ್ರ ನೀವು ಯಾವುದೇ ಕೆಮಿಕಲ್ಸನ್ನು ಉಪಯೋಗಿಸ್ಬೇಡಿ, ಹಾಗೆಯೇ ನೀರಲ್ಲಿ ವಾಶ್ ಮಾಡಿಬಿಡಿ. ಹೀಗೆ ವಾರದಲ್ಲಿ 1 ದಿವಸ ಅಷ್ಟೇ ಮಾಡಿ. ಇದನ್ನು 3 ತಿಂಗಳು ಮಾಡ್ತಾ ಬಂದರೆ ಖಂಡಿತವಾಗಿ ಈ ಒಂದು ಬಿಳಿ ಕೂದಲುಗಳು ನ್ಯಾಚುರಲ್ ಆಗಿ ಬ್ರೌನ್ ಆಗಿ ನಿಧಾನಕ್ಕೆ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಸೊ ಹಾಗೇನು ನಾನು ಹೇಳಿದಂಥ ಆಹಾರದ ಬದಲಾವಣೆ, ಈ ಒಂದು ಒಳ್ಳೆಯ ಕೊಬ್ಬನ್ನು ಸ್ವೀಕರಿಸೋದು, ಹಣ್ಣು ಹಂಪಲುಗಳನ್ನು ಜಾಸ್ತಿ ಸೇವಿಸೋದು, ಕರ್ದ ಆಹಾರವನ್ನು ಬಿಡೋದು, ಒಮೆಗಾ 6 ರೀಫೈನ್ಡ್ ಆಯಿಲ್ಸನ್ನು ಸಂಪೂರ್ಣವಾಗಿ ಬಿಟ್ಟು ಈ ಒಂದು ಕೊಕೊನಟ್ ಆಯಿಲನ್ನು ಅಡುಗೆಗೆ ಉಪಯೋಗಿಸೋದು, ತುಪ್ಪವನ್ನು ಜಾಸ್ತಿ ಉಪಯೋಗಿಸೋದು, ಈ ಬದಲಾವಣೆ ಮಾಡಲೇಬೇಕು. ಅದರ ಜೊತೆ ಜೊತೆಯಲ್ಲಿ
ಈ ಒಂದು ಸರಳ ಉಪಾಯ. ಇನ್ನೊಂದು ದಿವಸ ವಾರದಲ್ಲಿ ನೀವು ಸ್ನಾನ ಮಾಡಬೇಕಾದ್ರೆ ಏನು ಮಾಡ್ಬೋದು ಅಂದರೆ, ಈ ಒಂದು ಮೆಂತೆಯನ್ನು ರಾತ್ರಿ ಒಂದು ಕಪ್ ಮೆಂತೆಯನ್ನು ನೆನೆಸಿಡೋದು ನೀರಲ್ಲಿ. ಸೊ ಮೆಂತೆ ಕಾಳುಗಳು ಬರುತ್ತಲ್ಲ ಅದನ್ನು, ಸೊ ಮರುದಿವಸ ಬೆಳಿಗ್ಗೆ ಅಷ್ಟೇ ಆ ಮೆಂತೆಯ ಡಬಲ್ ಅಷ್ಟು ಈ ಒಂದು ಕರಿಬೇವಿನ ಸೊಪ್ಪನ್ನು ತೆಗೆದುಕೊಳ್ಳೋದು. ತಾಜಾ ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿ ಇದೆರಡನ್ನು ಸೇರಿಸಿ ನೀರು ಹಾಕಿ ಮಿಕ್ಸಿಯಲ್ಲಿ ತಿರುವಿ ಒಂದು ಪೇಸ್ಟನ್ನು ಮಾಡಿಕೊಂಡು ತಲೆಗೆ ಹಚ್ಚಿ ಮತ್ತೆ ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಸ್ನಾನ ಮಾಡುವಂಥದ್ದು. ಇಲ್ಲಿಯೂ ಕೂಡ ಸಾಧ್ಯವಾದಷ್ಟು ಶಾಂಪೂವನ್ನು ಅಥವಾ ಕೆಮಿಕಲ್ಸನ್ನು ಅವಾಯ್ಡ್ ಮಾಡಿ ಹಾಗೇ ವಾಶ್ ಮಾಡಿ. ಇನ್ನು ಅಷ್ಟೇ ನಿಮಗೆ ಉಪಯೋಗಿಸ್ಬೇಕು ಏನಾದರೂ ಸೋಪ್ ಅನ್ನೋದ್ರೆ ಸೋಪ್ ನಟ್ ಅಂತ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಈ ಸೋಪ್ ನಟ್ಟನ್ನು ಮುಂಚಿನ ದಿವಸ ರಾತ್ರಿ ನೆನೆಸಿಟ್ಟು ಅದರ ಒಂದು ಶಾಂಪೂವನ್ನು ನೀವೇ ರೆಡಿ ಮಾಡ್ಕೋಬೋದು. ಆ ನೊರೆಯನ್ನು ಮರುದಿವಸ 3-4 ಸಲ ಅದನ್ನು ನೀರಲ್ಲಿ ಹಾಕಿ ತೆಗೆದಾಗ ನೊರೆ ಬರುತ್ತೆ, ಆ ನೊರೆಯಿಂದ ತಲೆಯನ್ನು ಸ್ವಲ್ಪ ವಾಶ್ ಮಾಡ್ಕೋಬೋದು. ಸೊ ಈ ಒಂದು ಉಪಾಯವನ್ನು ಮಾಡಿದಾಗ ಖಂಡಿತವಾಗಿ ಈ ಒಂದು ಬಾಲನೆರೆಯನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಬಯೋಟಿನ್ನು, ಜಿಂಕು ಈ ಥರ ನ್ಯೂಟ್ರಿಯೆಂಟ್ಸ್ ಕೂಡ ಬೇಕು. ಕೆಲವು ಸಲ ಟೆಸ್ಟೋಸ್ಟಿರಾನ್ ಅನ್ನುವಂತಹ ಒಂದು ಹಾರ್ಮೋನು ಫೀಮೇಲ್ಸಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಸೊ ಇದನ್ನು ವಿಟೆಕ್ಸ್ ಕಡಿಮೆ ಮಾಡಲಿಕ್ಕೆ ಇದು ವಿಟೆಕ್ಸ್ ಸಹಾಯ ಮಾಡುತ್ತೆ. ಸೊ ಹಾಗೆ ನಮ್ಮ ಆಲ್ಫಾ ನ್ಯಾಚುರಲ್ ಅವರು ಡಾಕ್ಟರ್ ಪ್ರವೀಣ್ ಅವರು ಸ್ಕಿನ್ ಆ್ಯಂಡ್ ಹೇರ್ ಅನ್ನುವಂತಹ ಒಂದು ಕ್ಯಾಪ್ಸೂಲನ್ನು ರೆಡಿ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಪೋಷಕಾಂಶಗಳನ್ನು ಹಾಕಿದ್ದಾರೆ. ಸೊ ಇದನ್ನು ಒಂದು ತಿಂಗಳ ಕಾಲ ಡೈಲಿ ಒಂದು ತೆಗೆದುಕೊಳ್ತಾ ಅಥವಾ ಎರಡು ತೆಗೆದುಕೊಳ್ತಾ ಬಂದರೆ ನಮಗೆ ಅಗತ್ಯ ಪೋಷಕಾಂಶಗಳು ಸಿಗದಂಗೆ ಆಗುತ್ತೆ. ಅದು ಒಂದೇ ತೆಗೆದುಕೊಂಡು ಬಿಡೋದಲ್ಲ, ಅದು ಆಹಾರದ ಬದಲಾವಣೆ, ನೀರು ಜಾಸ್ತಿ ಉಪಯೋಗಿಸೋದು, ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಹಾಕುವಂಥದ್ದು ಅಂದರೆ ಶುದ್ಧವಾದ ಒರಿಜಿನ್ ಕೊಕೊನಟ್ ಆಯಿಲನ್ನು, ಹಾಗೆಯೇ ನಾನು ಹೇಳಿದಂತಹ ಈ ವಾರದಲ್ಲಿ ಒಂದು ದಿವಸ ಈ ಮೆಂತೆ ಹಾಗೂ ಕರಿಬೇವಿನ ಪ್ಯಾಕ್, ಹಾಗೆ ಇನ್ನೊಂದು ದಿವಸ ಈ ಒಂದು ಮೆಹಂದಿ ಪೌಡರ್, ನೆಲ್ಲಿಕಾಯಿ, ಕಾಫಿ, ಈ ಒಂದು ಕಾಂಬಿನೇಷನ್. ಸೊ ನಾನು ಹೇಳಿದೆ ರಾತ್ರಿ ಮೆಹಂದಿ ಪೌಡರ್ ನೆನೆಸಿಡಬೇಕು, ನೆಕ್ಸ್ಟ್ ಡೇ ಅದಕ್ಕೆ 3 ಸ್ಪೂನ್ ಮೆಹಂದಿ ಪೌಡರ್ ಇದ್ದರೆ, 6 ಸ್ಪೂನ್ ಮೆಹಂದಿ ಪೌಡರ್ ಇದ್ದರೆ 3 ಸ್ಪೂನ್ ಕಾಫಿ ಪುಡಿ, 2 ಸ್ಪೂನ್ ಈ ಒಂದು ನೆಲ್ಲಿಕಾಯಿ ಪುಡಿ, ಸ್ವಲ್ಪ ಲೆಮನ್, ಈ ಒಂದು ಕಾಂಬಿನೇಷನ್ನ ಮಾಡೋದ್ರಿಂದ ಖಂಡಿತವಾಗಿ ನಮ್ಮ ಕೂದಲು ಕಪ್ಪಾಗಲಿಕ್ಕೆ ಸಹಾಯ ಆಗುತ್ತೆ. ಬಾಲನೆರೆ ಅಂದರೆ ಮಕ್ಕಳಿಗೆ ಒಂದು ಬಿಳಿ ಕೂದಲು ಆಗುವಂಥದ್ದು, ಇದನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಮನೆ ಮದ್ದನ್ನು ನೀವು ಪ್ರಯತ್ನ ಮಾಡಿ. ಯಾವುದೇ ಸೈಡ್ ಇಫೆಕ್ಟ್ ಅಂತೂ ಇಲ್ಲ, ಪ್ರಯೋಜನ ಆದರೆ ಒಂದು ಬೋನಸ್ ಆದಾಗ ಆಯಿತು, ಸೈಡ್ ಅಡ್ವಾಂಟೇಜಸ್ ಇದೆ ಅನ್ನುವಂಥ ಒಂದು ಸಿಹಿ ಸುದ್ದಿಯನ್ನು ನಿಮಗೆ ಹೇಳ್ತಾ ಒಂದು ವಿಡಿಯೋವನ್ನು ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ಅಷ್ಟೇ ಅಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.